ಟೋಲ್ಗಳ ಮಧ್ಯದಲ್ಲಿ ಅರವತ್ತು ಕಿಲೋಮೀಟರ್ ಅಂತರ ಬೇಕು. ಒಂದೇ ಸ್ಥಳದಲ್ಲಿ ಕೂತು ಧರಣಿ ಮಾಡಿದ್ರು, ಟೋಲ್ ಬಳಿಯ ಆಕ್ರೋಶ ಹೊರ ಹಾಕಿದ್ರು. ಇಲ್ಲಿ ಆಗ್ತಿರೋ ಹಗಲು ದರೋಡೆ ತಡೆಗಾಗಿ 7 ವರ್ಷದಿಂದ ಒಂದಿಲ್ಲೊಂದು ಹೋರಾಟಗಳು ನಡೆಯುತ್ತಲೇ ಇವೆ. ಇಷ್ಟಾದರೂ ಇವರ ಹೋರಾಟ ಫಲ ನೀಡಿರಲಿಲ್ಲ. ಆದರೆ ಚುನಾವಣೆ ಸಮೀಪಿಸುತ್ತಿದ್ದಂತೆ ಇವರ ಪ್ರತಿಭಟನೆಗೆ ಜಯ ಸಿಕ್ಕಿದೆ. ಟೋಲ್ ಕೇಂದ್ರ ರದ್ದು ಮಾಡಿ ಕೇಂದ್ರ ಸರ್ಕಾರ ಆದೇಶ ಹೊರಡಿಸಿದೆ. ಹೋರಾಟಕ್ಕೆ ಮಣಿದ ಕೇಂದ್ರ ಸರ್ಕಾರ ಸೂರತ್ಕಲ್ ಟೋಲ್ ರದ್ದು. ಟೋಲ್ ರದ್ದಾದರೂ ತಪ್ಪದ ಆತಂಕ, ದುಬಾರಿ ಶುಲ್ಕದ ಭಯ. ಒಂದೆರಡು ಹೋರಾಟಗಳಲ್ಲ, ಒಂದೆರಡು ಪ್ರತಿಭಟನೆಯಲ್ಲ, ಅದರಲ್ಲೂ ಟೋಲ್ ಕೇಂದ್ರಕ್ಕೆ ನುಗ್ಗಿ ದೊಡ್ಡ ಪ್ರೊಟೆಸ್ಟ್ ಮಾಡಿದ್ರು. ಕೊನೆಗೂ ಈ ನಿರಂತರ ಹೋರಾಟಕ್ಕೆ ಜಯ ಸಿಕ್ಕಿದೆ. ಎಸ್, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಾದು ಹೋಗಿರುವ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿನ ಟೋಲ್ಗಳು ದೊಡ್ಡ ಹೋರಾಟಕ್ಕೆ ಸಾಕ್ಷಿಯಾಗಿದ್ವು. ಯಾಕಂದ್ರೆ 60 ಕಿಲೋಮೀಟರ್ ಅಂತರದಲ್ಲಿ ಒಂದು ಟೋಲ್ ಇರಬೇಕು ಅನ್ನೋ ಆದೇಶ ಇದ್ರೂ ಇಲ್ಲಿ ಮಾತ್ರ 3 ಟೋಲ್ ಕೇಂದ್ರಗಳಿದ್ವು. ಯಜಮಾಡಿ, ತಲಪಾಡಿ, ಸುರತ್ಕಲ್ ಅಂತ 3 ಕಡೆ ಹಗಲು ದರೋಡೆ ಆಗ್ತಿತ್ತು. ಇದೇ ವಸೂಲಿ ವಿರುದ್ಧ ಸ್ಥಳೀಯರು ನಿರಂತರ ಹೋರಾಟ ಮಾಡಿದ್ರು. ಅದರ ಫಲ ಎಂಬಂತೆ ಸುರತ್ಕಲ್ ಟೋಲನ್ನು ರದ್ದು ಮಾಡಿ ಕೇಂದ್ರ ಸರ್ಕಾರ ಆದೇಶ ಹೊರಡಿಸಿದೆ. ವಿಷಯ ಅಂದರೆ ಇಲ್ಲಿ ಸುರತ್ಕಲ್ ಟೋಲ್ ರದ್ದಾಗಿದೆ ನಿಜ, ಆದರೆ ಅದನ್ನು ಹೆಜಮಾಡಿ ಟೋಲ್ನೊಂದಿಗೆ ವಿಲೀನ ಮಾಡಿ ಗೆಜೆಟ್ ನೋಟಿಫಿಕೇಶನ್ ಹೊರಡಿಸಲಾಗಿದೆ. ಇದೇ ಈಗ 16 ಆತಂಕಕ್ಕೆ ಕಾರಣವಾಗಿದೆ. ಸುರತ್ಕಲ್ ಟೋಲ್ನಲ್ಲಿ ವಸೂಲಿ ಮಾಡ್ತಿದ್ದ ಹಣವನ್ನೇ ಹೆಜಮಾಡಿ ಟೋಲ್ನಲ್ಲಿ ಮಾಡ್ತಾರೆ ಎನ್ನಲಾಗಿದ್ದು ಜನರಿಗೆ ಮತ್ತೊಂದು ಭಯ ಕಾಡ್ತಿದೆ. ಹೆಜಮಾಡಿಯಲ್ಲಿ ಟೋಲ್ ಸ್ಟಾರ್ಟ್ ಆದ ನಂತರ ಸಹ ಇಲ್ಲಿ ಇವರು ಈ ಟೋಲನ್ನು ಶಿಫ್ಟ್ ಮಾಡಲಿಲ್ಲ, ಎರಡನ್ನು ಕಂಟಿನ್ಯೂ ಮಾಡಿದರು. ನಂತರ ದಿನಗಳಲ್ಲಿ ಏನು ಹೇಳಿದರೆ ಅಂದರೆ ಇದು ಪೋರ್ಟ್ ಕನೆಕ್ಟೆಡ್ ಆದ ರೋಡ್ ಅಂತ ಹೇಳಿದರು. ಸೊ ಇವರಿಗೆ ಇಷ್ಟು ಇಂಟ್ರೆಸ್ಟ್ ಉಂಟಂತಾದರೆ ಈ ಟೋಲನ್ನು ತೆಗೆದು ಪೋರ್ಟ್ ಒಳಗೆ ಹಾಕ್ಕೊಳ್ಳಿ, ಅಲ್ಲಿ ಇವರ ದುಡ್ಡನ್ನು ಸಂಗ್ರಹ ಮಾಡಿಕೊಳ್ಳಿ. ಜನಸಾಮಾನ್ಯರಿಗೆ ಯಾಕೆ ಇವರು ಹೊರೆ ಮಾಡ್ತಾ ಇದ್ದಾರೆ? ಇನ್ನು ಸೂರತ್ಕಲ್ ಟೋಲ್ನಲ್ಲಿ ಸ್ಥಳೀಯ ವಾಹನಗಳು ಅಂದರೆ K19 ನೋಂದಣಿ ಹೊಂದಿರುವ ವೈಟ್ ಬೋರ್ಡ್ ವಾಹನಗಳಿಗೆ ವಿನಾಯಿತಿ ನೀಡಲಾಗಿತ್ತು, ಯಾವುದೇ ಶುಲ್ಕ ವಸೂಲಿ ಮಾಡ್ತಿರಲಿಲ್ಲ. ಆದರೆ ಸೂರತ್ಕಲ್ ಟೋಲ್ ಹೆಜಮಾಡಿ ಟೋಲ್ ಜೊತೆ ವಿಲೀನ ಆಗಿರೋದ್ರಿಂದ ಮಂಗಳೂರಿನ ವಾಹನಗಳು ಕೂಡ ಇನ್ನು ಮುಂದೆ ಶುಲ್ಕ ಕಟ್ಟಬೇಕಾಗೋ ಸಾಧ್ಯತೆ ಇದೆ. ಸದ್ಯ ರದ್ದಾಗಿರೋ ಬಗ್ಗೆ, ವಿಲೀನ ಆಗಿರೋ ಬಗ್ಗೆ ಮಾತ್ರ ನೋಟಿಫಿಕೇಶನ್ ಆಗಿದ್ದು ಶುಲ್ಕದ ಬಗ್ಗೆ ಇನ್ನೂ ಆದೇಶವಾಗಿಲ್ಲ. ಮತ್ತೊಂದೆಡೆ ಕಾಂಗ್ರೆಸ್ನವರು ಆರಂಭಿಸಿದ್ದ ಟೋಲನ್ನು ನಾವು ರದ್ದು ಮಾಡಿಸಿದ್ದೇವೆ ಅಂತ ಬಿಜೆಪಿ ಶಾಸಕರು ಹೇಳ್ತಿದ್ದಾರೆ. 60 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಯಾವುದೇ 2 ಟೋಲ್ಗೇಟಲ್ಲಿ ಇರಬಾರ್ದು ಅನ್ನುವಂಥದ್ರ ಬಗ್ಗೆ ಅದನ್ನು ನಾವು ಮುಂದುವರಿಸ್ಕೊಂಡು ಅವರಿಗೆ ರೆಪ್ರೆಸೆಂಟೇಷನನ್ನು ಕೊಟ್ಟು ಆ ವಠಾರದಲ್ಲಿ ಅಷ್ಟು ಹತ್ತಿರದಲ್ಲಿ ಟೋಲ್ಗೇಟ್ ಇರಬಾರ್ದು ಅಂತ ಟೋಲ್ಗೇಟನ್ನು ಹೆಜ್ಮಾಡಿಯೊಂದಿಗೆ ಮರ್ಜ್ ಮಾಡಿರ್ತಾರೆ. ಒಟ್ಟಿನಲ್ಲಿ ನಿರಂತರ ಹೋರಾಟಕ್ಕೆ ಮಣಿದಿರುವ ಕೇಂದ್ರ ಸರ್ಕಾರ ಸೂರತ್ಕಲ್ ಟೋಲ್ ರದ್ದು ಮಾಡಿದೆ ನಿಜ, ಆದರೆ ಹೆಜಮಾಡಿ ಟೋಲ್ ಜೊತೆ ವಿಲೀನ ಮಾಡಿರೋದು ಆತಂಕಕ್ಕೆ ಕಾರಣವಾಗಿದೆ. ಓದೋದು ಕೊಟ್ಟು ಬಾರಿಸೋದು ತಂದ್ವಾ ಅನ್ನೋ ಮಾತು ಶುರುವಾಗಿದೆ. ಟೋಲ್ಗಳ ಮಧ್ಯದಲ್ಲಿ